ಹಾಯ್, ಕೊನೆ ವಿಡಿಯೋದಾಗ ನಂದು ಆ್ಯಕ್ಷನ್ ಕ್ಯಾಮ್ರಾ ಅನ್ಬಾಕ್ಸಿಂಗ್ ಮಾಡಿದ್ದೆ. ಈಗ ಅದದ್ದು ಮೈಕ್ ಒಂದು ಆರ್ಡರ್ ಮಾಡಿದ್ದೆ. ನಾನು ಆ ಮೈಕನ್ನ ಅನ್ಬಾಕ್ಸಿಂಗ್ ಮಾಡಿದ್ದೆ. ಹೇಗೆ ಸೊ ಓಪನ್ ಮಾಡೋಂತ ಮತ್ತು ಇದ್ರೊಳಗೆ ಈ ಡಾಕ್ಯುಮೆಂಟ್ಸ್ ಸ್ಟಿಕ್ಕರ್ಸ್ ಕೊಟ್ರೆ ಆಮೇಲೆ ನೋಡೋಣ. ಫಸ್ಟ್ ಈ ಬಾಕ್ಸ್ ಒಳಗೆ ಏನೇನು ಬರ್ತೀನಿ. ಇದು ಓಪನ್ ಬಾಕ್ಸ್ ಡೆಲಿವರಿ ಐತಿ. ಇದನ್ನೆಲ್ಲ ಓಪನ್ ಮಾಡಾಗಲೇ ನೋಡಿ ಟೆಸ್ಟ್ ಮಾಡೀನಿ. ಈಗ ಸುಮ್ಮನೆ ಹಂಗೆ ಅನ್ಬಾಕ್ಸಿಂಗ್ ಟೈಪ್ ಮಾಡಾತೀನಿ. ಸೊ ಡೋಂಟ್ ಮೈಂಡ್. ಪ್ರೀಮಿಯಮ್ ಪ್ಯಾಕಿಂಗ್ ಐತೆ ಫುಲ್. ಮತ್ತು ರೊಕ್ಕ ಹೆಂಗೈತಪ್ಪ ಅಂದ್ರೆ ಹಂಗೆ ಆಯ್ತದು. ನನಗೆ ಆ್ಯಕ್ಚುಲಿ ಬ್ಯಾಗ್ ಭಾಳ ಇಷ್ಟ ಆಗ್ತದೆ. ಅಸ್ಥೆಟಿಕ್ ಆಯ್ತು ಒಂಥರ. ಫಸ್ಟ್ ಐಟಮ್ ರಿಸೀವರ್ ನನಗೆ ಆ್ಯಕ್ಚುಲಿ ಇದ್ರದ್ದು ಡಿಸೈನ್ ಭಾಳ ಇಷ್ಟ ಆಗ್ತದೆ. ಒಂಥರ ದೊಡ್ಡ ವೀಡಿಯೋ ಕ್ಯಾಮ್ರಾ ಬರ್ತಾ ಗೊತ್ತಾನೆ, ಹಿಂಗೆ ಹಿಡ್ಕೊಂಡು ಮಾಡೋದು ಹಂಗೈತೆ. ಅದು ಒಂಥರ ಡಿಸೈನ್ ಅದ. ಬಸ್ ಐತಿ. ನೆಕ್ಸ್ಟ್ ವಿಂಡ್ ಸ್ಕ್ರೀನ್ಸ್, ಒಂದು ಬ್ಲ್ಯಾಕ್ ಒಂದು ವೈಟ್. ನನಗೆ ವೈಟ್ ಇಷ್ಟ ಆಗ್ತದೆ, ಯಾಕಂದ್ರೆ ಹಸ್ಕಿ ನಾಯಿದು ಫರ್ ಇರ್ತದಲ್ಲ ಹಂಗೈತದೆ. ಇದು ಚಾರ್ಜಿಂಗಿಂದ ಇದು ಪೋರ್ಟ್ ಇದೆ. ಅದು ಮೈಕ್ ಚಾರ್ಜರ್ ಅದು ಆ್ಯಕ್ಚುಲಿ. ಸಿ ಪಿನ್ ಎಂದಿದೆ. ಇದು ರಿಸೀವರಿಗೆ ಕನೆಕ್ಟ್ ಆಗುತ್ತೆ. ಇದಕ್ಕೆ ಕನೆಕ್ಟ್ ಆಗಿ ಫೋನಿಗೆ ಕನೆಕ್ಟ್ ಆಗುತ್ತೆ. ಇದು ಒಂದು ಕನೆಕ್ಟ್ರ್. ಇದು ಮೈಕಿಂದ ಇದು ಏನಿದೆ ರಿಸೀವರಿಂದ ನಾವು ಕ್ಯಾಮ್ರಾಗೂ ಕನೆಕ್ಟ್ ಮಾಡ್ಬೋದು. ಇದು ಅದಕ್ಕಿದೆ. ಎರಡು ಕಡೆ ಸೇಮ್ ಪಿನ್ ಇರುತ್ತದೆ. ನೆಕ್ಸ್ಟ್ ಇನ್ನೊಂದು ಸ್ಪ್ಲಿಟ್ ಕೇಬಲ್ ಚಾರ್ಜಿಂಗಿಗೆ ಬರ್ತೈತೆ. ಇದು ಎ ಟು ಸ್ಪ್ಲಿಟ್ ಸಿ ಬರ್ತೈತಿ. ಅಂದರೆ ಎರಡು ಬರ್ತದೆ ಅಲ್ಲಿ ಕೇಬಲ್. ಎಟ್ ಎ ಟೈಮ್ ಚಾರ್ಜ್ ಮಾಡ್ಬೋದು ರಿಸೀವರ್ನ ಮತ್ತು ಟ್ರಾನ್ಸ್ಮಿಟರ್ನ ಎರಡು. ಲಾಸ್ಟ್ ಬಟ್ ನಾಟ್ ಲೀಸ್ಟ್ ಮೇನ್ ಹೀರೋ, ಮೈಕ್ ಅಲಿಯಾಸ್ ಟ್ರಾನ್ಸ್ಮಿಟರ್. ನೆಕ್ಸ್ಟ್ ಇದ್ರೊಳಗೆ ಇನ್ನೊಂದು ನೋಡ್ರಿ, ಮ್ಯಾಗ್ನೆಟ್ ಕೊಟ್ಟಿರ್ತಾನೆ ಇಲ್ಲಿ, ಅದನ್ನು ಮರಿಬೇಡ್ರಿ. ಸ್ಟ್ರಾಂಗ್ ಮ್ಯಾಗ್ನೆಟ್ ಇರ್ತದೆ ಆ್ಯಕ್ಚುಲಿ, ಭಾಳ ಸ್ಟ್ರಾಂಗ್ ಆಯ್ತು ಮ್ಯಾಗ್ನೆಟ್ ಅದು. ಈ ಮ್ಯಾಗ್ನೆಟ್ ಎದಕ್ಕೆ ಯೂಸ್ ಆಗುತ್ತೆ ಅಂತಂದ್ರೆ, ನಾವು ಇದನ್ನು ಇಲ್ಲೆಲ್ಲರ ಹಿಂಗೆ ಹಾಕೊಳ್ಳೋ ಮುಂದೆ ಯೂಸ್ ಆಗುತ್ತದೆ. ಇಲ್ಲಿ ನೋಡಿ ಈ ಟೈಪ್. ಈಗ ಸದ್ಯಕ್ಕೆ ಇದ್ರಾಗ ಹಾಕಿರ್ತೀನಿ ಅದನ್ನ. ನೆಕ್ಸ್ಟ್ ಇದು ಬ್ಯಾಗ್ ಅಂತ ಆಗಲೇ ತೋರಿಸಿದೆ. ಸೊ DJI ಮೈಕ್ ಒಳಗೆ 3 ವೇರಿಯಂಟ್ಸ್ ಬರ್ತಾವೆ. ಒಂದು ಬರೀ ಟ್ರಾನ್ಸ್ಮಿಟರ್, ಅಂದ್ರೆ ಬರೀ ಇದಷ್ಟ ಸಿಂಗಲ್ ಮೈಕ್ ಅಷ್ಟೇ ಬರುತ್ತೆ. ಇನ್ನೊಂದು ಟ್ರಾನ್ಸ್ಮಿಟರ್ ಮತ್ತು ರಿಸೀವರ್ ಇಲ್ಲೈತೆ ನೋಡಿ. ಇವು ಎರಡು ಸೇರಿ ಒಂದು ಬರುತ್ತೆ ವೇರಿಯಂಟ್, ಟ್ರಾನ್ಸ್ಮಿಟರ್ ರಿಸೀವರ್. ಇನ್ನೊಂದು ವೇರಿಯಂಟ್ ಬರ್ತೈತಿ, ಅದು ವಿತ್ ಚಾರ್ಜಿಂಗ್ ಬಾಕ್ಸ್ ಬರುತ್ತೆ. ಇಯರ್ ಬಡ್ಸ್ ಬರ್ತಾವಲ್ಲ ಅದ್ರ ಟೈಪ್ ಬರ್ತದೆ. ಅದರೊಳಗೆ 2 ಟ್ರಾನ್ಸ್ಮಿಟರ್ 1 ರಿಸೀವರ್ ಕೊಡ್ತಾನೆ. ಅದು ಭಾಳ ಕಾಸ್ಟ್ಲಿ. 3 ವೇರಿಯಂಟ್ಸ್ ಒಳಗೆ 1ನೇ ವೇರಿಯಂಟ್ ಇದು ಮೈಕ್, ಅಂದ್ರೆ ಬರೀ ಟ್ರಾನ್ಸ್ಮಿಟರ್ ಅಷ್ಟೇ. ಇದು ಸಿಂಗಲ್ ನಿಮ್ಗೆ 5,500 ರೂಪಾಯಿ ಮಟ್ಟ ಬರುತ್ತೆ ಬರೀ ಇದು ಅಷ್ಟೇ ಸಿಂಗಲ್. ಇದು 2 ಕಾಂಬೋ ತೊಗೊಂಡೆ ಅಂತಂದ್ರೆ, ಅಂದ್ರೆ ಒಂದು ಟ್ರಾನ್ಸ್ಮಿಟರ್ 1 ರಿಸೀವರ್ 7,500 ಬಿತ್ತು ನನಗೆ. ನಾ ಇನ್ನೊಂದು 2,000ಕ್ಕೆ ಅದಕ್ಕೆ ಶಾಣೆತನ ಮಾಡ್ಬೇಕಂತೇಳಿ ಇದನ್ನು ತರಿಸಿದೆ. ಇದು ಫೋನಿಗೂ ಯೂಸ್ ಮಾಡೋಕ್ಕೆ ಬರ್ತೈತಿ, ಕ್ಯಾಮ್ರಾಕ್ಕೂ ಯೂಸ್ ಮಾಡೋಕ್ಕೆ ಬರ್ತೈತಿ. ಆಮೇಲೆ ರೇಂಜ್ ಜಾಸ್ತಿ ಕವರ್ ಆಗುತ್ತೆ ನಮಗೆ ಮಾತಾಡೋ ಮುಂದೆ. ನಾವು ಕ್ಯಾಮ್ರಾ ಎಲ್ಲ ದೂರ ಅಂತ ಹೋಗಿ ಮಾತಾಡ್ಬೇಕಂದ್ರೂ ಇದು ಹೆಲ್ಪ್ ಮಾಡುತ್ತೆ. ಇದು ಅದಕ್ಕೆ ನಾನು ಇನ್ನೊಂದು 2,000 ರೂಪಾಯಿಗೆ ಮತ್ತೆ ಏನು ಇದು ಮಾಡ್ಬೇಕಂತೇಳಿ ಇದನ್ನು ತರಿಸಿದೆ. ನನಗೆ ಇದು 7,500 ರೂಪಾಯಿ ಬಿತ್ತು. ಅದು ಇನ್ನೊಂದು ಅದು 16,000 14,000 ಒಟ್ಟು ಭಾಳ ಕಾಸ್ಟ್ಲಿ ಆಯ್ತದೆ ಅಷ್ಟೈತಿ.
ಸೊ ನಾನಂತರೂ ಒಂದು ಟ್ರಾನ್ಸ್ಮಿಟರ್ ರಿಸೀವರ್ ಇದ್ದಿದ್ದು ತೊಗೊಂಡಿನೀಗ. ಸಿ ಸೊ ಬಾಕ್ಸ್ ಒಳಗಂತೂ ಇಷ್ಟೆಲ್ಲ ಐಟಮ್ಸ್ ಇದ್ವು. ಒಂದು ರಿಸೀವರು, ಒಂದು ಟ್ರಾನ್ಸ್ಮಿಟ್ರು, ವಿಂಡ್ ಸ್ಕ್ರೀನ್ಸು, ಚಾರ್ಜಿಂಗ್ ಫಾರ್ ಮೈಕ್ ಆ್ಯಂಡ್ ಸಿ ಪಿನ್ ಫಾರ್ ಕನೆಕ್ಟಿಂಗ್ ಫೋನ್, ಇದು ಒಂದು ಬ್ಯಾಗ್, ಇವು 2 ಕೇಬಲ್, ಸ್ಪ್ಲಿಟ್ ಕೇಬಲ್, ಇವು ಎರಡು ಒಟ್ಟಿಗೆ ಚಾರ್ಜ್ ಮಾಡ್ಬೋದು ಈ ಕೇಬಲಿಂದ. ಇದೈತಲ್ಲ ಈ ಕೇಬಲ್, ಇದನ್ನು ನಾವು ಕ್ಯಾಮ್ರಾ ಟು ಮೈಕ್ ಇದು ಕನೆಕ್ಟ್ ಮಾಡ್ಬೋದು. ಇದನ್ನು ಇಷ್ಟಂತೂ ಐತಿ ಇದ್ರಾಗ ನಾ ತೊಗೊಂಡಿದ್ದು ಕಾಂಬೋ ಒಳಗೆ, ವೆರೈಟಿದೊಳಗೆ. ಇನ್ನು ಈಗ ಕನೆಕ್ಷನ್ ಮಾಡೋದು ಟೆಸ್ಟ್ ಮಾಡೋದು ಮೇಡಮ್ ಬರ್ರಿ. ಸೊ ಈಗ ಮೈಕ್ನ ನನ್ನ ಕ್ಯಾಮ್ರಾ ಕನೆಕ್ಟ್ ಮಾಡಿ ನೋಡೋಣ. ಈಗ ಆನ್ ಆತ. ನೀವು ಮೈಕ್ನ ಈ ಕ್ಯಾಮ್ರಾ ಕನೆಕ್ಟ್ ಮಾಡ್ಬೇಕಂತಂದ್ರೆ ಫಸ್ಟ್ ಈ ಮೈಕ್ ಒಳಗೆ ಇದು ಪವರ್ ಬಟನ್ ಐತೆ ನೋಡ್ರಿ, ಇಲ್ಲಿ ಐತಲ್ಲ ಈ ಪವರ್ ಬಟನ್. ಇದು ಮೇಲೆ ಇದ್ದಿದ್ದು ಲಿಂಕ್ ಬಟನ್ ಅಲ್ಲ, ಇದು ಪವರ್ ಬಟನ್, ಇದು ಲಿಂಕ್ ಬಟನ್. ಪವರ್ ಬಟನನ್ನು ಲಾಂಗ್ ಪ್ರೆಸ್ ಮಾಡಿರಿ. ಬ್ಲೂ ಕಲರ್ ಬಂತ ಈಗ ಲೈಟ್, ಬ್ಲೂ ಕಲರ್ ಬಂತೀಗ, ಹೌದಾ? ನೆಕ್ಸ್ಟ್ ಈ ಆ್ಯಕ್ಷನ್ ಕ್ಯಾಮ್ರಾ ಒಳಗೆ ಸೆಟ್ಟಿಂಗ್ ಸಿಗೋರಿ. ಸೆಟ್ಟಿಂಗ್ಸ್ ಇಲ್ಲಿ ಗೇರ್ ಐಕಾನ್ ಐತಲ್ಲ, ಗೇರ್ ಐಕಾನ್ ಪ್ರೆಸ್ ಮಾಡಿರಿ. ನಿಮಗೆ ಇಲ್ಲಿ 3rd ಆಪ್ಷನ್ ಐತೆ ನೋಡ್ರಿ, ವೈರ್ಲೆಸ್ ಮೈಕ್. ಇಲ್ಲಿ ಹೋಗಿ ನಂದು ಆಟೋಮೆಟಿಕ್ ಕನೆಕ್ಟ್ ಆಗೈತೆ ಆಗಲೇ. ಇಲ್ಲಿ ಇದು ಯಾವ ಟ್ರಾನ್ಸ್ಮಿಟರ್, ಎರಡು ಟ್ರಾನ್ಸ್ಮಿಟರ್ ಕನೆಕ್ಟ್ ಮಾಡ್ಬೋದು ನೀವು. ನಂದಾಗಲೇ ಇದು ಐತಲ್ಲ, ಇದನ್ನು ಒತ್ತಿ ಇಲ್ಲಿ ಕನ್ಫರ್ಮ್ ಅಂತ ಬರುತ್ತೆ, ಅದನ್ನು ಕನೆಕ್ಟ್ ಮಾಡ್ಕೊರಿ. ನಂದು ಕನೆಕ್ಟ್ ಆಗೈತೆ ಈಗ ಅಲ್ಲೇ. ಕನೆಕ್ಟ್ ಆದಮೇಲೆ ಇದು ಬ್ಲೂ ಕಲರ್ ಲೈಟ್ ಐತಲ್ಲ, ಸ್ಟೇಬಲ್ ಇರ್ಬೇಕಿದು. ಈಗ ನಂದೇನು ರೆಕಾರ್ಡಿಂಗ್ ಮಾಡೋದಿತ್ತು ಅಂತಂದ್ರೆ ಅದ್ರಾಗ ಇದನ್ನು ಏನಂತಾರೆ, ಇದ್ರ ಥ್ರೂ ವಾಯ್ದು ಅದು ತೊಗೊತಿರ್ತೈತಿ. ಈಗ ಸಿಂಪಲ್. ನೀವು ಈಗ ಇದಂತರೂ ಆತಾ. ಸೊ ಮೈಕ್ನ ಆ್ಯಕ್ಷನ್ ಕ್ಯಾಮ್ರಾ ಜೊತೆ ಹೆಂಗೆ ಕನೆಕ್ಟ್ ಮಾಡೋದಂತಂದು ನೋಡಿದ್ರಿ. ಈಗ ಮೈಕ್ನ ನೀವು ಫೋನ್ ಜೊತೆ ಹೆಂಗೆ ಕನೆಕ್ಟ್ ಮಾಡೋದಂತಂದು ತೋರಿಸ್ತೀನಿ ನಿಮಗೆ. ಬರೀ ಮೈಕ್ ಇತ್ತಂತಂದ್ರೆ ನೀವು ಫೋನ್ ಜೊತೆ ಕನೆಕ್ಟ್ ಮಾಡೋಕ್ಕೆ ಬರೋಂಗಿಲ್ಲ. ಅಂದ್ರೆ ಕನೆಕ್ಟ್ ಆಗುತ್ತೆ, ಬಟ್ ಅದು ಸ್ಪೆಸಿಫಿಕ್ ಡಿವೈಸಸ್ ಈಗ ಅಷ್ಟು ಅವೈಲಬಿಲಿಟಿ ಕೊಟ್ಟನವ. ಅಂದ್ರೆ ಸ್ಯಾಮ್ಸಂಗಿಗೆ ಬರುತ್ತೆ ಕನೆಕ್ಟ್ ಮಾಡೋಕೆ, ಬಿಟ್ಟರೆ ಯಾವ ಡಿವೈಸಿಗೆ ಅಷ್ಟು ಬರೋಂಗಿಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ. ಯಾಕಂದ್ರೆ ಅದು ಪ್ರೋ, ವಿಡಿಯೋ ಒಳಗೆ ಪ್ರೋ ಅಂತ ಆಪ್ಷನ್ ಐತೆ, ಅದ್ರೊಳಗೆ ಹೋಗಿ ಬ್ಲೂಟೂತ್ ಕನೆಕ್ಷನ್ ಕೊಟ್ಟು ಈ ಮೈಕ್ನ ಅದು ಕನೆಕ್ಟ್ ಮಾಡ್ಬೇಕು ಫೋನಿಗೆ. ಬಟ್ ಇದೆಲ್ಲ ರಾಡಿ, ನಮ್ಮ OnePlusದಾಗಂತೂ ಏನು ಆಪ್ಷನ್ ಇಲ್ಲ. ಸೊ ಅದ್ರ ಸಂಬಂಧ ನಾನು ಇದು ರಿಸೀವರ್ ತರಿಸಿದ್ದೆ. ರಿಸೀವರ್ನ ಫೋನಿಗೆ, ಅಂದರೆ ಮೈಕ್ನ ರಿಸೀವರ್ನ ಫೋನಿಗೆ ಹೆಂಗೆ ಕನೆಕ್ಟ್ ಮಾಡೋದು ಅಂತಂದ್ರೆ, ರಿಸೀವರ್ ಇರುತ್ತಲ್ಲ ಅದನ್ನು ಪವರ್ ಬಟನ್ ಈ ಕಡೆ, ಈ ಪವರ್ ಬಟನ್ ಐತಲ್ಲ ಇದನ್ನು ಲಾಂಗ್ ಪ್ರೆಸ್ ಕೊಡ್ಬೇಕು. ಇಲ್ಲಿ ಫಸ್ಟ್ ಲಾಂಗ್ ಪ್ರೆಸ್ ಕೊಟ್ಟ ಮೇಲೆ ನಿಮಗೆ ಇಲ್ಲಿ ಒಂದು ಲೈಟ್ ಬ್ಲಿಂಕ್ ಆಗುತ್ತೆ, ಗ್ರೀನ್ ಕಲರ್. ನೆಕ್ಸ್ಟ್ ಈ ನಾಬ್ ಏನೈತಲ್ಲ, ಇದು ಆಡಿಯೋದು ಕ್ಲಾರಿಟಿ, ಕ್ವಾಲಿಟಿ ಅದನ್ನು ಅಡ್ಜಸ್ಟ್ ಮಾಡೋಕೆ ಗೇನ್ಸ್ ಅಂತಂದು ಇರ್ತದೆ. ಇದು ಅದನ್ನು ನೀವು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡಿ ಅಡ್ಜಸ್ಟ್ ಮಾಡ್ಕೋಬೇಕು ಇದನ್ನು. ನೆಕ್ಸ್ಟ್ ಇದು ಆನ್ ಮಾಡಿದ ಮೇಲೆ ಫೋನಿಗೆ ಕನೆಕ್ಟ್ ಮಾಡ್ಬೇಕು. ನೀವು ಫೋನಿಗೆ ಕನೆಕ್ಟ್ ಮಾಡಿದ ಮೇಲೆ ಇದು ಬ್ಲಿಂಕ್ ಆಗೋದು ಸ್ಟಾಪ್ ಆಗುತ್ತೆ. ಅದ್ರ ನೆಕ್ಸ್ಟ್ ಮೈಕ್ ಒಳಗೆ ಪವರ್ ಬಟನ್ ಐತೆ ನೋಡಿರಿ, ಲಿಂಕ್ ಅಲ್ಲ, ಇಲ್ಲಿ ಮೇಲಿದ ಲಿಂಕ್, ತಳದಲ್ಲಿ ಪವರ್ ಬಟನ್. ಪವರ್ ಬಟನನ್ನು ಲಾಂಗ್ ಪ್ರೆಸ್ ಕೊಡಿರಿ. ಲಾಂಗ್ ಪ್ರೆಸ್ ಕೊಟ್ಮೇಲೆ ಇದು ಬ್ಲೂ ಕಲರ್ ಬ್ಲಿಂಕ್ ಆಗುತ್ತೆ. ನಮಗೆ ಬ್ಲೂ ಕಲರ್ ಬೇಡ, ಗ್ರೀನ್ ಬೇಕು. ಬ್ಲೂ ಅಂದ್ರೆ ಬ್ಲೂಟೂತ್, ನೆಕ್ಸ್ಟ್ ಗ್ರೀನ್ ಕಲರ್ ಬೇಕು. ಮತ್ತು ಲಿಂಕ್ ಬಟನನ್ನು ಲಾಂಗ್ ಪ್ರೆಸ್ ಮಾಡಿರಿ. ಬ್ಲೂ ಗ್ರೀನ್ ಬ್ಲಿಂಕ್ ಆಗುತ್ತೆ. ಆವಾಗ ರಿಸೀವರ್ ಒಳಗೇನು ಲಿಂಕ್ ಬಟನ್ ಐತಲ್ಲ ಅಪೋಸಿಟ್ ಸೈಡ್ ಒಳಗೆ, ಅದನ್ನು ಲಾಂಗ್ ಪ್ರೆಸ್ ಕೊಡಿರಿ. ನೋಡಿ ಅವಾಗ ಎರಡೂ ಲೈಟ್ ಬ್ಲಿಂಕ್ ಆಗ್ತಾವೆ. ಎರಡು ಲೈಟ್ ಬ್ಲಿಂಕ್ ಆದಮೇಲೆ ಒಂದು ಸ್ಟಾಪ್ ಆಗುತ್ತೆ. ನಾನು ಟ್ರಾನ್ಸ್ಮಿಟರ್ 1, ಟ್ರಾನ್ಸ್ಮಿಟರ್ 2 ಎರಡು ಟ್ರಾನ್ಸ್ಮಿಟರ್ ಕನೆಕ್ಟ್ ಮಾಡ್ಬೋದು. ಟ್ರಾನ್ಸ್ಮಿಟರ್ ಅಂದರೆ 2 ಮೈಕ್ ಕನೆಕ್ಟ್ ಮಾಡ್ಬೋದು. ಸೊ ನಮ್ಮದು ಒಂದೇ ಟ್ರಾನ್ಸ್ಮಿಟರ್ ಒಂದಷ್ಟು ಐತಿ. ಸೊ ನಾವು ಒಂದಕ್ಕೆ ಕನೆಕ್ಟ್ ಮಾಡೀನಿ. 3 ಗ್ರೀನ್ ಲೈಟ್ ಸ್ಟೇಬಲ್ ಆಗಿರ್ಬೇಕು. ಇದ್ರಾಗೂ ಗ್ರೀನ್ ಲೈಟ್ ಸ್ಟೇಬಲ್ ಐತಿ, ಇದ್ರಾಗೂ ಗ್ರೀನ್ ಲೈಟ್ ಸ್ಟೇಬಲ್ ಐತಿ, ಇಲ್ಲೂ ಗ್ರೀನ್ ಲೈಟ್ ಸ್ಟೇಬಲ್ ಐತೆ. ನೆಕ್ಸ್ಟ್ ನೀವು ವಿಡಿಯೋ ಓಪನ್ ಮಾಡಿ ಫೋನ್ ಎಲ್ಲರೂ ದೂರ ಇಟ್ಟು
ಆರಾಮ ವಾಯ್ಸ್ ಕೊಟ್ಕೊಂಡು ಅಂದ್ರೆ ವಾಯ್ಸ್ ಕೊಡ್ಬೋದು ನೀವು. ಇದು 100 ಮೀಟ್ರ್ ಮಟ್ಟ ರೇಂಜನ್ನು ಐತಿದೆ ಆ್ಯಕ್ಚುಲಿ, ಹೆಚ್ಚು ಕಮ್ಮಿ. ಬಟ್ ಬೆಸ್ಟ್ ಆಯಿತು, ಕ್ವಾಲಿಟಿ ಆಡಿಯೋ ಕ್ವಾಲಿಟಿ ಭಾರಿ ಐತಿ. ಇಷ್ಟ ನೋಡಿ, ಸಿಂಪಲ್ ಐತಿ. ಅಂದ್ರೆ ನೋಡೋಕೆ ಕಾಂಪ್ಲಿಕೇಟ್ ಅನ್ಸುತ್ತೆ, ಬಟ್ ಒಂದು ಸಲ ಕನೆಕ್ಟ್ ಮಾಡಿದ ಮೇಲೆ ಈಸಿ ಐತಿ, ಸಿಂಪಲ್ ಏನಿಲ್ಲ. ಹಿಂಗೆ ಲಾಂಗ್ ಪ್ರೆಸ್ ಮಾಡೋದು, ಈಗ ಕನೆಕ್ಟ್ ಮಾಡೋದು, ಇದು ಕನೆಕ್ಟ್ ಮಾಡೋದು, ಮುಗೀತು ಅಷ್ಟೇ. ನೀವು ಇದನ್ನು ಕ್ಯಾಮ್ರಾಗೂ ಕನೆಕ್ಟ್ ಮಾಡ್ಬೋದು, ಆ್ಯಕ್ಷನ್ ಕ್ಯಾಮ್ರಾಗೂ ಕನೆಕ್ಟ್ ಮಾಡ್ಬೋದು. ಇದನ್ನು ಮಸ್ತ್ ಐತೆ ಒಂಥರ. ಸೊ ಈಗ ಒಂದು 50 ಅಡಿ ದೂರ ಹೋಗಿ ನೋಡ್ತೀನಿ ಆಡಿಯೋ ಕ್ವಾಲಿಟಿ ಇದೆ ಹೆಂಗಿರುತ್ತಂತ. ನಾ ಏನು ಜೋರು ಮಾತಾಡಕತ್ತಿಲ್ಲ ಈಗ, ಜಸ್ಟ್ ನಾರ್ಮಲ್ 40-50 ಅಡಿ ಏನೋ ಹೆಚ್ಚು ಕಮ್ಮಿ ದೂರ ಐತಿ. ಈಗ ನಾ ನಿಂತಿರೋದು ಈಗ ಕಾಣಕತ್ತಿ ನಾನು ಇಲ್ಲ ಕ್ಯಾಮ್ರಾದಾಗ. ಈಗ ಫೋನಿಗೆ ಕನೆಕ್ಟ್ ಮಾಡೀನಿ ನಾ, ಇದು ಕ್ಯಾಮ್ರಾಕ್ಕಲ್ಲ, ಫೋನಿಗೆ ಕನೆಕ್ಟ್ ಮಾಡೀನಿ. ಈಗ ಇದನ್ನು ವಾಯ್ಸ್ 12 ಗೇನ 12+12 ಒಳಗೆ ಇಟ್ಟೀನಿ. ಡಿಸ್ಟನ್ಸ್ ಒಂದು 40-50 ಅಡಿ ಐತಿ. ಈಗ ವಾಯ್ಸ್ ಹೆಂಗೈತೆ ನಾನು ನೋಡ್ಬೇಕು. ಈಗ ವಾಯ್ಸ್ ಟೆಸ್ಟಿಂಗ್ ಮಾಡಿದ್ವಿ ಒಂದು 50 ಅಡಿ ಡಿಸ್ಟೆನ್ಸಿಂದ ಫೋನಿಗೆ ಕನೆಕ್ಟ್ ಮಾಡ್ಕೊಂಡು ರಿಸೀವರ್ ಥ್ರೂ. ಮಸ್ತ್ ಕ್ಲಾರಿಟಿ ಇತ್ತು, ವಾಯ್ಸ್ ಕ್ಲಿಯರ್ ಇತ್ತು, ಮಸ್ತ್ ಖುಷಿ ಆಯ್ತು. ನೆಕ್ಸ್ಟ್ ಇದು ಇನ್ನೂ ಜಾಸ್ತಿ ರೇಂಜ್ ಒಳಗೆ ವಾಯ್ಸ್ ಕನೆಕ್ಷನ್ ರೇಂಜ್ ಜಾಸ್ತಿ ಐತಿ ಇದ್ರದ್ದು ಆ್ಯಕ್ಚುಲಿ. ನೆಕ್ಸ್ಟ್ ಇವು ವಿಂಡ್ ಸ್ಕ್ರೀನ್ ಅಂತಂದ್ರೆ ಇದನ್ನು ಮೈಕ್ ಮೇಲೆ ಮೌಂಟ್ ಮಾಡ್ತಾರೆ. ಎದಕ್ಕೆ ಮೌಂಟ್ ಮಾಡ್ತಾರೆ ಅಂತಂದ್ರೆ ನಾಯ್ಸ್ ಕ್ಯಾನ್ಸಲೇಷನ್ಗೆ ಹೆಲ್ಪ್ ಮಾಡ್ತೈತಿ. ಇದು ಅನ್ವಾಂಟೆಡ್ ನಾಯ್ಸನ್ನ ಅದನ್ನೆಲ್ಲ ರೆಡ್ಯೂಸ್ ಮಾಡ್ತೈತಿ. ಇದನ್ನು ಮೌಂಟ್ ಮಾಡೋದು ಹೆಂಗೆ ಅಂತಂದ್ರೆ ಇಲ್ಲಿ 2 ಕ್ಲಿಪ್ ಕೊಟ್ಟ ನೋಡಿರಿ, ಇಲ್ಲೊಂದು ಇಲ್ಲೊಂದು. ಇವು ಮೈಕಿನ ಹಿಂದೆ ಇಲ್ಲೈತೆ ನೋಡಿರಿ, ಇಲ್ಲೊಂದು ಐತಲ್ಲ, ಅಲ್ಲಿ ಕರೆಕ್ಟಾಗಿ ಕೂತ್ಕೋಬೇಕು. ಅವು ಹಿಂಗೆ ತೊಗೊಂಡು ಏನು ಜಾಸ್ತಿ ಇದಿಲ್ಲ, ಹಿಂಗೆ ತೊಗೋಬೇಕು. ಇಷ್ಟ ಮುಗಿತು. ಮಿನಿ ಅನ್ಕೊಂಡಂಗೆ ಕಾಣತ್ತದ ಅಲ್ಲ. ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ನನ್ನ ಬಾಳ್ಗಷ್ಟು ಬೆಂಕಿ ಹಾಕ ಮಸ್ತ್ ಐತಿ. ನೆಕ್ಸ್ಟ್ ಬೈಕ್ ಒಳಗೆ ಆ್ಯಕ್ಷನ್ ಕ್ಯಾಮ್ರಾ ಮೌಂಟ್ ಮಾಡಿ ಮೈಕ್ ಟೆಸ್ಟ್ ಮಾಡ್ತೀನಿ ಈಗ ಇನ್ನೊಂದು ಸ್ವಲ್ಪ ಬಿಟ್ಟು. ನನಗೆ ಎಲ್ಲದೂ ಇಷ್ಟ ಆಯ್ತು ಈ ಮೈಕ್ ಒಳಗೆ. ಅಂದ್ರೆ ಒಟ್ಟು ಕ್ವಾಲಿಟಿ ಆಗಲಿ ಎಲ್ಲದೂ ಇಷ್ಟ ಆಯ್ತು. ಒಂದಷ್ಟು ಇಷ್ಟ ಆಗಲಿಲ್ಲ, ಏನಂತಂದ್ರೆ ಈ ಸಿ ಪಿನ್ ಏನು ಕನೆಕ್ಷನ್ ಕೊಟ್ಟಾನಲ್ಲ, ಭಾಳ ಏನಂತಾರೆ ಇದು ಟೈಟ್ ಕೊಟ್ಬಿಟ್ಟಾನ ಫುಲ್. ಇದು ಈ ರಿಸೀವರ್ ಮೇಲೆ ಇದು ಪ್ರೊಟೆಕ್ಟರ್ ಇರ್ತದೆ, ಇದನ್ನು ತೆಗೆದು ಈ ಸಿ ಪಿನ್ ಕನೆಕ್ಟ್ ಮಾಡೋ ಮುಂದೆ ಫುಲ್ ಜೋರತ್ತ ಒತ್ತಬೇಕು. ಅದು ಒಂಥರ ಹೆದರಿಕೆ ಇರ್ತದೆ, ಎಲ್ಲಿ ಏನಾರ ಲಟ್ ಅಂತ ತನಪ್ಪ ಅಂತ. ಆಮೇಲೆ ತೆಗಿಯೋ ಮುಂದೂ ಅಷ್ಟೇ ಫುಲ್ ಹಾರ್ಡ್ ಐತಿ ಇದು, ಎಷ್ಟು ಒತ್ತಬೇಕು ಇದು. ಇದ್ದ ಬದಿ ತಾಕತ್ತೀನಿ ಇದ್ರ ಮೇಲೆ. ಬಟ್ ಆದರೂ ಸ್ವಲ್ಪ ಮತ್ತೆ ಎಲ್ಲಾರು ಮುರಿದಿರಿತ್ತು ಅಂತಂದು ಹೆದರಿಕೆ. ಅಷ್ಟು ಟೈಟ್ ಕೊಡಬಾರ್ದಾಗಿತ್ತು, ಸ್ವಲ್ಪ ಲೂಸ್ ಕೊಡ್ಬೇಕಾಗಿತ್ತು. ಇಷ್ಟು ಜೋರು ಹಿಂಗೆ ಒತ್ತಿದ ಮೇಲೆ ಹಿಂಗೆ ಬರ್ತದೆ. ಈಗ ಮತ್ತೆ ಎಲ್ಲರ ಏನರ ಆಗಿದ್ದಿತ್ತು ಇಲ್ಲಿ, ಈಗ ಇದ್ರೊಳಗೆ ಏನರ ಮುರಿದಿದ್ದಿತ್ತು ಅಂತ ಸ್ವಲ್ಪ ಹೆದರಿಕೆ ಅಷ್ಟೇ. ಫೋನಿಂದೊಳಗೆಲ್ಲ ಯೂಸ್ ಮಾಡಿದಾದ್ಮೇಲೆ ಇದನ್ನು ತೆಗೆದು ಈ ಪ್ರೊಟೆಕ್ಟರ್ ಕೇಸ್ ಐತಲ್ಲ, ಇದನ್ನು ಒಳ್ಳೆ ಹಾಕಿ ಇಡ್ರಿ. ನೀವು ಆ್ಯಕ್ಷನ್ ಕ್ಯಾಮ್ರಾಕ್ಕೆ ಈ ಪಿನ್ ಇಲ್ಲೈತಲ್ಲ, ಇದು ಸಿ ಪಿನ್, ಇದನ್ನು ಬೇಕಾದ್ರೆ ಮೌಂಟ್ ಮಾಡಿ ಇದಕ್ಕೆ ಇಲ್ಲಿಂದ ಇಲ್ಲೊಂದು ಕನೆಕ್ಷನ್ ಕೊಟ್ಟಾನ. ಇಲ್ಲೈತೆ ನೋಡ್ರಿ ಸಿ ಕನೆಕ್ಷನ್. ಇದಕ್ಕೂ ಹಿಂಗೆ ಕನೆಕ್ಟ್ ಮಾಡ್ಬೋದು ನೀವು. ಎಲ್ಲಿ ಬರುತ್ತಪ್ಪ ಇದು, ಹಾಂ ಹಿಂಗೆ ಕನೆಕ್ಟ್ ಮಾಡ್ಬೋದು ನೀವು. ಇದನ್ನು ಹಿಂಗೆ ಕನೆಕ್ಟ್ ಮಾಡಿ ರಿಸೀವರ್ ಇದಕ್ಕೂ ಯೂಸ್ ಆಗುತ್ತೆ. ಇಲ್ಲ ಇದು ಕುಂದ್ರಸಕ್ಕೆ ಕರೆಕ್ಟ್ ಆಗಲಿಲ್ಲ ಅಂತಂದ್ರೆ ಸಿ ಟು ಸಿ ಕೇಬಲ್ ಬರುತ್ತೆ ಒಂದು, ಆ ಕೇಬಲ್ನ ಇಲ್ಲಿಂದ ಮತ್ತು ಇದಕ್ಕೆ ಕನೆಕ್ಟ್ ಮಾಡ್ಬೇಕಾಗುತ್ತೆ. ಇಲ್ಲಿ ಕೊಟ್ಟ ನೋಡಿರಿ ಸಿ ಕೇಬಲ್, ಇದನ್ನು ಕನೆಕ್ಟ್ ಮಾಡೋದಾಗುತ್ತೆ. ಇದನ್ನು ಕನೆಕ್ಟ್ ಮಾಡಿ ಇದನ್ನೂ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಚಾರ್ಜಿಂಗಿಂದ ಡ್ಯೂರಬಿಲಿಟಿ, ಚಾರ್ಜ್ ಡ್ಯೂರಬಿಲಿಟಿ 10 ತಾಸು ಕೊಟ್ಟಾನ. 10 ತಾಸು ಒಂದು ಸಲ ಚಾರ್ಜ್ ಮಾಡಿದರೆ. ಚಾರ್ಜ್ ಮಾಡೋದು ಹೆಂಗಂದ್ರೆ, ಇದು ಈ ಮೈಕನ್ನ ತೊಗೊಂಡು ಇದಕ್ಕೆ ಜಸ್ಟ್ ಇದು ಒಂದು ಮೌಂಟ್ ಕೊಟ್ಟಾನಲ್ಲ, ಚಾರ್ಜಿಂಗ್ ಮೌಂಟ್, ಸುಮ್ಮನೆ ಹಿಂಗೆ ಇಡ್ಬೇಕು ಅಷ್ಟೇ. ಮ್ಯಾಗ್ನೆಟಿಕ್ ಮೌಂಟ್ ಐತದು. ಸ್ಪ್ಲಿಟ್ ಕೇಬಲ್ ಐತಲ್ಲ, ಸ್ಪ್ಲಿಟ್ ಕೇಬಲ್ ಒಳಗೆ ಒಂದು ಇದಕ್ಕೆ ಚಾರ್ಜ್ ಆಗುತ್ತೆ, ಇನ್ನೊಂದು ರಿಸೀವರಿಗೆ ಚಾರ್ಜ್ ಆಗುತ್ತೆ.
ಎರಡು ಎಟ್ ಎ ಟೈಮು ನೀವು ಇದು ಎ ಐತಲ್ಲ ಎ ಪಿನ್ ಇದರಿಂದ ಯಾವುದೋ ಒಂದು ಅಡಾಪ್ಟರಿಗೆ ಹಿಟ್ ಮಾಡಿ ಎರಡು ಒಮ್ಮೆಕ್ಲೆ ಚಾರ್ಜ್ ಮಾಡ್ಬೋದು ನೀವು. ಒಂದು ಸ್ವಲ್ಪ ಚಾರ್ಜ್ ಒಳಗೂ ಭಾಳ ತನ ಏನಂತಾರೆ ಯೂಸ್ ಮಾಡ್ಬೋದು ಇದನ್ನು. ಮಸ್ತ್ ಐತೆ, ಅದು ಒಂದು ಭಾಳ ಇಷ್ಟ ಆಗುತ್ತೆ. ಸೊ ದಿಸ್ ಈಸ್ ಇಟ್. ಈಗ ಬೈಕ್ ಒಳಗೆ ಒಂದು ಟೆಸ್ಟ್ ಮಾಡ್ತೀನಿ ನಾನು. ಕೊಪ್ಪಳ ಎಂಟ್ರಿ. ಈ ಒಂದು ಹಾಡು ಹಾಡ್ತೀನಿ ಕೇಳ್ರಿ. ದಸರಾ ಬೊಂಬೆ ನಿನ್ನನ್ನು ನೋಡಲು ಕೊಪ್ಪಳದಿಂದ ಬಂದೆ ಕಣೆ. ಮೈಕ್ ಕರೆಕ್ಟಾಗಿ ಕುಂದರ್ಸ್ಕೊಂಡಿಲ್ಲ ನಾನು ಎಲ್ಲಿ ಬೀಳುತ್ತಾನ ಅಂತಂದು ಒಂದು ಸ್ವಲ್ಪ ಟೆನ್ಷನ್. ಆಮೇಲೆ ಕುಂದರ್ಸ್ಕೊಂಡು ತಿಂತಾಡ್ರಿ ನೀಟಾಗಿ. ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬ ಬರ್ತಾನೆ ಈಗ, ಅಜಿತ್ ದಿ ಗ್ರೇಟ್ ಅಂತಂದು. ಅವನು ಬಂದು ಕರ್ಕೊಂಡು ಹೋಗ್ಬೇಕೀಗ. ಅವ್ರ ಮನೆ ಮುಂದೆ ಮೈಕ್ ಕರೆಕ್ಟಾಗಿ ಕುಂದರ್ಸ್ಕೊಂತೀನಿ ಇದನ್ನು. ಇವು ಬಸ್ ಸ್ಟ್ಯಾಂಡ್ ಹತ್ರ ಇವು ನಡಕ್ಕೆ ಇವು ಬ್ಯಾರಿಕೇಡ್ಸ್ ಅಂತ ಹಾಕಿ ಭಾಳ ಚಲೋ ಮಾಡ್ಯಾರಪ್ಪ. ಇಲ್ಲಾಂದ್ರೆ ಈ ಕಡೆ ಇಲ್ಲವ್ರು ಆ ಕಡೆ ಹೋಗಿ, ಆ ಕಡೆ ಇಲ್ಲವ್ರು ಈ ಕಡೆ, ಎಲ್ಲದು ಮರ್ಜ್ ಆಗಿ ಬರೀ ಟ್ರಾಫಿಕ್. ಈ ಕೊಪ್ಪಳ ಮೇನ್ ರೋಡರ ಇತ್ತೀಚೆಗೆ ಒಂದು 2 ವರ್ಷ ಆಯ್ತು ಎಂಥ ಟ್ರಾಫಿಕ್ ಆಗತ್ತಂದ್ರೆ ಯಪ್ಪ. ಇಲ್ಲಿ ನೋಡಿಲ್ಲಿ ಅದೇನಾರು ನಾವು ಹೆಲ್ಮೆಟ್ ಇಲ್ಲ ಚಸ್ಮಾ ಹಾಕೋಲಾರ್ದು ಹಂಗೆ ಹೊಡೆದ್ವಿ ಗಾಡಿ ಅಂತಂದ್ರೆ ಅವನು ಒಂದು 1/4 kg ಧೂಳ, ಅರ್ಧ kg ಮಣ್ಣು ಹೋಗಿರ್ತದೆ ಕಣ್ಣಾಗ. ಹಂಗೆ ಮತ್ತು ಊರು ಬೆಳ್ಕೊಂತ ಹೋಕ್ಕವು, ಕಮರ್ಷಿಯಲ್ ಜಾಸ್ತಿ ಹಾಕೊಂತ ಹೋಗುತ್ತೆ, ಗಾಡಿ ಜಾಸ್ತಿ ಹಾಕೊಂತ ಹೋಕ್ಕವು. ಡೆವಲಪ್ಮೆಂಟ್ ಬ್ರೋ, ಡೆವಲಪ್ಮೆಂಟ್. ಮತ್ತು 90 ಸೆಕೆಂಡ್ ಆಯ್ತಲ್ಲ ಮರೆ. ಸೆಟಪ್ ಏನು ಅಸಲಿ ಕಾಣಾಕತ್ತದ ನೋಡ್ರಿ, ಅವನು ನನ್ನಂಗೆ ಆಯ್ತದು.